ಭ್ರಷ್ಟರಿಗೆ ಉಗ್ರರಿಗೆ ಶ್ರೀರಕ್ಷೆ ಕೊಡ್ತಾರೆ, ಕರಸೇವಕರಿಗೆ ಹುಡುಕಿ ಹುಡುಕಿ ಇನ್ನಿಲ್ಲದ ಶಿಕ್ಷೆ ಕೊಡ್ತಾ ಇದ್ದಾರೆ. ಇದು ಕರ್ನಾಟಕದ ತುಗಲಕ್ ಸರ್ಕಾರದ ಅಂಧಾ ದರ್ಬಾರ್ ಅಂತ ಬಿಜೆಪಿ ಕಿಡಿಕಾರ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ, ಕಾಂಗ್ರೆಸ್ ವಿರುದ್ಧ ಕೆಂಡ ಕಾರ್ತಿರೋದು. ಕರ್ನಾಟಕದ ತುಗಲಕ್ ಸರ್ಕಾರದ ಅಂಧಾ ದರ್ಬಾರ್ ಇದು. ಬೇರೆ ಬೇರೆ ಕೇಸ್ಗಳು ಅಂತ ಬಂದಾಗ ಪಿಕ್ ಅಂಡ್ ಚೂಸ್ ಯಾಕೆ ಮಾಡ್ತೀರಿ? ಸಮಾಜಕ್ಕೆ ಘಾತಕವಾಗುವ ಶಕ್ತಿ ಯಾವುದೇ ಆಗಿರಲಿ, ಶಿಕ್ಷೆ ಕೊಡಬೇಕಾದ್ದು ನಿಮ್ಮ ಕರ್ತವ್ಯ ಅಲ್ವಾ? ಕಾನೂನನ್ನು ಕಾಪಾಡಿ, ಅದನ್ನು ಬಿಟ್ಟು ಕರಸೇವಕರನ್ನ ಚೂಸ್ ಮಾಡ್ತೀರಿ. 31 ವರ್ಷದ ಕೇಸ್ ರಿಓಪನ್ ಆಗುತ್ತೆ, ದತ್ತಪೀಠ ಹೋರಾಟದ ಕೇಸ್ ರಿಓಪನ್ ಆಗುತ್ತೆ. ಪರ್ಮಿಷನ್ ಕೊಟ್ಟೇ ಇರಲಿಲ್ಲ ಈ ಹಿಂದಿನ ಸರ್ಕಾರ, ಇವರು ಹುಡುಕೊಂಡೋಗಿ ಕೊಡ್ತಾರೆ. ಯಾಕೆ ಹೀಗೆ ಮಾಡ್ತಾರೆ? ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ, ಎಕ್ಸ್ ಸಾಮಾಜಿಕ ಜಾಲತಾಣದಲ್ಲಿ ಬಿಜೆಪಿಯ ಅಫಿಷಿಯಲ್ ಹ್ಯಾಂಡಲ್ ಕಿಡಿಕಾರ್ತಾ ಇರೋದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಧರ್ಮ ಸೂಕ್ಷ್ಮ ವಿಷಯಗಳನ್ನು ಪಿಕ್ ಮಾಡ್ತಾರೆ, ಸಮಾಜವನ್ನು ಒಡೆಯೋ ಕೆಲಸ ಮಾಡ್ತಾರೆ. ಶಾಂತಿ ಸೌಹಾರ್ದತೆ ಇವೆಲ್ಲ ಭಾಷಣಕ್ಕಷ್ಟೇ ಸೀಮಿತ, ಅವರವರ ರಾಜಕೀಯ ಜೀವನದಲ್ಲಿ ಇದ್ಯಾವುದನ್ನು ಕೇರ್ ಮಾಡೋದಿಲ್ಲ ಅನ್ನೋದು ಬಿಜೆಪಿಯ ಆರೋಪ. ಭ್ರಷ್ಟರಿಗೆ ಉಗ್ರರಿಗೆ ಶ್ರೀರಕ್ಷೆ ಕೊಡ್ತಾರೆ, ಕರಸೇವಕರಿಗೆ ಹುಡುಕಿ ಹುಡುಕಿ ಇನ್ನಿಲ್ಲದ ಶಿಕ್ಷೆ ಕೊಡ್ತಾ ಇದ್ದಾರೆ. ಇದು ಕರ್ನಾಟಕದ ತುಗಲಕ್ ಸರ್ಕಾರದ ಅಂಧಾ ದರ್ಬಾರ್ ಅಂತ ಬಿಜೆಪಿ ಕಿಡಿಕಾರ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ, ಕಾಂಗ್ರೆಸ್ ವಿರುದ್ಧ ಕೆಂಡ ಕಾರ್ತಿರೋ. ಕರ್ನಾಟಕದ ತುಗಲಕ್ ಸರ್ಕಾರದ ಅಂಧಾ ದರ್ಬಾರ್ ಇದು. ಬೇರೆ ಬೇರೆ ಕೇಸ್ಗಳು ಅಂತ ಬಂದಾಗ ಪಿಕ್ ಅಂಡ್ ಚೂಸ್ ಯಾಕೆ ಮಾಡ್ತೀರಿ? ಸಮಾಜಕ್ಕೆ ಘಾತಕವಾಗುವ ಶಕ್ತಿ ಯಾವುದೇ ಆಗಿರಲಿ, ಶಿಕ್ಷೆ ಕೊಡಬೇಕಾದ್ದು ನಿಮ್ಮ ಕರ್ತವ್ಯ ಅಲ್ವಾ? ಕಾನೂನನ್ನು ಕಾಪಾಡಿ, ಅದನ್ನು ಬಿಟ್ಟು ಕರಸೇವಕರನ್ನ ಚೂಸ್ ಮಾಡ್ತೀರಿ. 31 ವರ್ಷದ ಕೇಸ್ ರಿಓಪನ್ ಆಗುತ್ತೆ, ದತ್ತಪೀಠ ಹೋರಾಟದ ಕೇಸ್ ರಿಓಪನ್ ಆಗುತ್ತೆ. ಪರ್ಮಿಷನ್ ಕೊಟ್ಟೇ ಇರಲಿಲ್ಲ ಈ ಹಿಂದಿನ ಸರ್ಕಾರ, ಇವರು ಹುಡುಕೊಂಡೋಗಿ ಕೊಡ್ತಾರೆ. ಯಾಕೆ ಹೀಗೆ ಮಾಡ್ತಾರೆ? ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ, ಎಕ್ಸ್ ಸಾಮಾಜಿಕ ಜಾಲತಾಣದಲ್ಲಿ ಬಿಜೆಪಿಯ ಅಫಿಷಿಯಲ್ ಹ್ಯಾಂಡಲ್ ಕಿಡಿಕಾರ್ತಾ ಇರೋದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಧರ್ಮ ಸೂಕ್ಷ್ಮ ವಿಷಯಗಳನ್ನು ಪಿಕ್ ಮಾಡ್ತಾರೆ, ಸಮಾಜವನ್ನು ಒಡೆಯೋ ಕೆಲಸ ಮಾಡ್ತಾರೆ. ಶಾಂತಿ ಸೌಹಾರ್ದತೆ ಇವೆಲ್ಲ ಭಾಷಣಕ್ಕಷ್ಟೇ ಸೀಮಿತ, ಅವರವರ ರಾಜಕೀಯ ಜೀವನದಲ್ಲಿ ಇದ್ಯಾವುದನ್ನು ಕೇರ್ ಮಾಡೋದಿಲ್ಲ ಅನ್ನೋದು ಬಿಜೆಪಿಯ ಆರೋಪ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.